ದಯ ತೋರೋ ಕರುಣಾ ಸಾಗರ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ, ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಅರಿತೋ ಬೆರೆತೋ ನೆನವೆನು ದೇವ, ಅರಿತೋ ಬೆರೆತೋ ನೆನವೆನು ದೇವ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಕಪಟನಾಟಕ ಸೂತ್ರಧಾರಿ ಕೃಷ್ಣ ಕೃಷ್ಣ ಕಪಟನಾಟಕ ಸೂತ್ರಧಾರಿ ಕಪಟನಾಟಕ ಸೂತ್ರಧಾರಿ ಜ್ಞಾನ ರೂಪ ಗಾನ ವಿಹಾರಿ ಜ್ಞಾನ ರೂಪ ಗಾನ ವಿಹಾರಿ ಆನಂದ ಮನಕಾನಂದ ಆನಂದ ಮನಕಾನಂದ ನಿನ್ನಯ ಧ್ಯಾನ ನಿನ್ನಯ ಧ್ಯಾನ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ, ಅರಿತೋ ಬೆರೆತೋ ನೆನವೆನು ದೇವ, ಅರಿತೋ ಬೆರೆತೋ ನೆನವೆನು ದೇವ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂದಿರುಗಿದರೂ ಸಹ ಪರಮಾತ್ಮನ ಕೃಪಾದೃಷ್ಟಿಯು ಇನ್ನು ನಮ್ಮ ಮೇಲೆ ಬರಲೇ ಇಲ್ಲವಲ್ಲ. ಆದ್ದರಿಂದ ನಾನೀಗಲೇ ದ್ವಾರಕಿಗೆ ಹೋಗಿ ಪರಮಾತ್ಮನನ್ನೂ ಕಾಣುವೆನು. ಶಾಂತಾಕಾರ ಕೃಷ್ಣ ಕೃಷ್ಣ ಶಾಂತಾಕಾರ ಧ್ಯಾನ ಗೋಚರ ಶಾಂತಾಕಾರ ಧ್ಯಾನ ಗೋಚರ ನಿತ್ಯ ನಿರಂತರ ಸತ್ಯ ಸ್ವರೂಪ ನಿತ್ಯ ನಿರಂತರ ಸತ್ಯ ಸ್ವರೂಪ ಆನಂದ ಮನಕಾನಂದ ಆನಂದ ಮನಕಾನಂದ ನಿನ್ನಯ ಚಾಲ ನಿನ್ನಯ ಧ್ಯಾನ
ನಾಂ ತೆರಳುವೆ ದ್ವಾರಕ ನಗರಕ್ಕೆ, ಬರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ. ಗುರು ಪಾಂಡವರಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯ ತೀವ್ರದೊರುವೆ. ಗುರು ಪಾಂಡವರಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿ ತೀವ್ರದೊರುವೆ. ಕಂದ ಗೋಪ ಶ್ರೀಕೃಷ್ಣರ ಸಹಿತ ಬಲರಾಮರ ಸಹಾಯ ಪಡೆಯಲು ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಬರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ, ಬರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ. ಅದಮ ಭೀಮನ ವಧಿಸಲು ನಾವು ವಿಧ ವಿಧ ಪ್ರಯೋಗವೆಸಗಿದರು. ಹನುಮ ಭೀಮನ ವಧಿಸಲು ನಾವು ವಿಧ ವಿಧ ಪ್ರಯೋಗವೆಸಗಿದರು. ಕದೀಮನವನು ಎದೆಗೆಳದೆ ಬದಕರಿ ಎಂದಯ ಕೊಪ್ಪಿಯನು. ಕದೀಮನವನು ಎದೆಗೆಳದೆ ಬದಕರಿ ಎಂದಯ ಕೊಪ್ಪಿಯನು. ಮಾಧವನ ಬೆಂಬಲದಿ ಮೆರೆಯುವ ಮದೊಂದ ಪಾಂಡವರ ಪಟವ. ಮಾಧವನ ಬೆಂಬಲದಿ ಮೆರೆಯುವ ಮದೊಂದ ಪಾಂಡವರ ಪಟವ. ಕದಲದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು, ಕದಲದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಬರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ, ಬರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ. ಕೌಕೇಯರು ಧರ್ಮಕ್ಷೇತ್ರವಾದ ಕುರುಕ್ಷೇತ್ರ ಸಮರಾಂಗಣದಲ್ಲಿ ಪಾಂಡವರಿಗೂ ನಮಗೂ ಭೀಕರ ಸಂಗ್ರಾಮ. ಪಾಂಡವರು ಆ ಪಾಂಡವರಾದರೂ ಈ ವೃತ್ತಿಯನ್ನು ಹಾಳು ಅಸಮರ್ಥರು. ಅವರಿಗೆ ಅರ್ಧ ರಾಜವನ್ನು ಕೊಡಲು ಸಾಧ್ಯವೇ ಇಲ್ಲ. ಅವರು ನನ್ನಂತೆಯೇ ಗಂಡೆದೆಯ ಬಂಡೆದೆ ಗಂಡೋರಾಗಿದ್ದರೆ ಯುದ್ಧ ಮಾಡಿ ರಾಜ್ಯವನ್ನು ಗೆದ್ದು ಪಡೆಯಲಿ, ಇಲ್ಲವೇ ಪುನಃ ಕಾಡಿಗೆ ಹೋಗಲಿ. ಓ ಅರ್ಜುನ, ನನಗಿಂತ ಮುಂಚಿತವಾಗಿ ದ್ವಾರಕೆಗೆ ಹೊರಟಿರುವನು. ಹೋಗಲಿ ಹೋಗಲಿ, ಆತನಿಗಿಂತಲೂ ಮುಂಚಿತವಾಗಿ ನನ್ನ ಸುದೈವ ಬಲದಿಂದ ನಾನೇ ದ್ವಾರಕೆಯನ್ನು ಪ್ರವೇಶಿಸಿ ಕೃಷ್ಣನ ಸಹಾಯವನ್ನು ಪಡೆದು ಆ ಪುಂಡ ಭೀಮಾರ್ಜುನರ ಮುಂಡವನ್ನು ಈ ನನ್ನ ಗಂಡುಗದಿಂದ ಬಡಿದು ಬಡಿದು ಸಾಡುವುದು. ಯಾದವರ ಘನ ಸೈನ್ಯವು ನನ್ನ ಕೈ ಸೇರಿದ ಮೇಲೆ ಯಾದವರ ಘನ ಸೈನ್ಯವು ದೊರೆತರೆ ಸುಲಭದಿ ಮಣಿಸಿದ ಶತ್ರುಗಳ. ಯಾದವರ ಘನ ಸೈನ್ಯವು ದೊರೆತರೆ ಸುಲಭದಿ ಮಣಿಸಿದ ಶತ್ರುಗಳ. ಹೋಮರಮನನು ಎಂಬುದನಾದರ ಹೋಮಗೈವನ ಭೀಮನ. ಹೋಮರಮನನು ಎಂಬುದನಾದರ ಹೋಮಗೈವನ ಭೀಮನ. ಮಧ್ಯಮ ಪಾಂಡವ ಪಾರ್ಥನ ಬದಿತಲು ಮಿತ್ರ ಕರುಣ ಕೊಟ್ಟಿಯಲು ಪಡವ. ಮಧ್ಯಮ ಪಾಂಡವ ಪಾರ್ಥನ ಒಲಿಸಲು ಮಿತ್ರ ಕರುಣ ತೊಟ್ಟಿಯನು ಪಡವ. ಗುರು ಸಿಂಹಾಸನದಳು ಕುಳಿತು ನಿರುತವು ಹೊರಸದಿ ಆ ದರೆಯ ನಾಳ್ವರು. ಗುರು ಸಿಂಹಾಸನದಳು ಕುಳಿತು ನಿರುತವು ಹೊರಸದಿ ಆ ದರೆಯ ನಾಳ್ವೆ. ಬರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ, ಬರದಿ ನಾಂ ತೆರಳುವೆ ದ್ವಾರಕ ನಗರಕ್ಕೆ. ಕುರು ಪಾಂಡವರು ಸಿದ್ಧದ ಗೊಂಡಿಯ ಯುದ್ಧದ ಸುದ್ದಿಯ ತೀವ್ರದೊರುಹಿ. ಕುರು ಪಾಂಡವರಳು ಸಿದ್ಧದ ಗೊಂಡಿಯ ಯುದ್ಧದ ಸುದ್ದಿಯ ಈ ನಂದ ಗೋಪದಿ ಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು. ನಂದ
ನಂದ ಭೂಪ ಶ್ರೀ ಕೃಷ್ಣನ ಸಹಿತ ಬಲರಾಮರ ತೋಯ ಬಳೆಯಲು ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಭರದಿನ ಭರದಿ ನಾಂ ತೆರಳುವೆ. ಏನಿ ಕೃಷ್ಣನ ಭವ್ಯ ಭವನದ ಶೃಂಗಾರ ವೈಭವ. ಭವ್ಯವಾಗಿದೆ ದ್ವಾರಕಾ ನಗರ, ಭವ್ಯವಾಗಿದೆ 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 ದ್ವಾರಕಾ ನಗರ. ಭವ್ಯವಾಗಿದೆ ದ್ವಾರಕಾ ನಗರ, ಭವ್ಯವಾಗಿದೆ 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 ದ್ವಾರಕಾ ನಗರ. ಎತ್ತ ನೋಡಿದ ರಕ್ತ ಚಿತ್ರ ವಿಚಿತ್ರದಿಂದಿಯ ಭವನವು, ಎತ್ತ ನೋಡಿದ ರಕ್ತ ಚಿತ್ರ ವಿಚಿತ್ರದಿಂದಿಯ ಭವನವು. ರಮ್ಯ ಊರ್ವತಿ ಎಂದೆ ಓಲುವ ಶಿಲಾಬಾಲೆಯ ರಂಗವೋ, ರಮ್ಯ ಊರ್ವತಿ ಎಂದೆ ಓಲುವ ಶಿಲಾಬಾಲೆಯ ರಂಗವು. ಭವ್ಯವಾಗಿದೆ ದ್ವಾರಕಾ ನಗರ, ಭವ್ಯವಾಗಿದೆ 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 ದ್ವಾರಕಾ ನಗರ. ಮುತ್ತು ರತ್ನದಿ ಕೊಳಿರು ತೋರಣ ಸಾಲು ಕಂಬದ ಸೊಬಗಿದು, ಮುತ್ತು ರತ್ನದಿ ಕೊಳಿರು ತೋರಣ ಸಾಲು ಕಂಬದ ಸೊಬಗಿದು. ದೇವಲೋಕವೇ ನಾಚಿಸುವುದೀ ನಂದ ಗೋಪನ ಭವನವೋ, ದೇವಲೋಕವೇ ನಾಚಿಸುವುದೀ ನಂದ ಗೋಪನ ಭವನವು. ನಂದ ಗೋಪನ ಭವನವು ಈ ನಂದ ಗೋಪನ ಭವನವು. ಮುತ್ತು ರತ್ನದಿ ತಳಿರು ತೋರಣ ಸಾಲು ಕಂಬದ ಸೊಬಗಿದು. ಮುತ್ತು ರತ್ನದಿ ತಳಿರು ತೋರಣ ಸಾಲು ಕಂಬದ ಸೊಬಗಿದು. ದೇವಲೋಕವೇ ನಾಚಿಸುವುದಿ ನಂದ ಗೋಪನ ಭವನವು. ನಂದ ಗೋಪನ ಭವನವು ಈ ನಂದ ಗೋಪನ ಭವನವು. ಏನಿ ಮಾಧವನ ಭವನದ ಸುಂದರ ವೈಭವ. ಎತ್ತ ನೋಡಿದ ರಕ್ತ ಮುತ್ತು ರತ್ನಗಳು ವಜ್ರ ವೈಡೂರ್ಯಗಳು, ಮರಕದ ಮಾಣಿಕ್ಯಗಳಿಗೆ ಗೋಮೇಧಕಗಳಿಟ್ಟು ಚಿತ್ರ ವಿಚಿತ್ರದಿಂದ ಕೆತ್ತಲ್ಪಟ್ಟಿರುವ ನವರತ್ನ ಖಚಿತವಾದ ಸಾಲು ಸಾಲು ಕಂಬಗಳ ಸೊಬಗು ಮಹೇಂದ್ರನೇ ಕಂಡು ಬೆಚ್ಚಿ ಬೆರಗಾಗುವಂತಹ ಚಂದ್ರಶಿಲ ಫಲಕಗಳಿಂದ ಕೂಡಿದ ಚಿತ್ರ ಪಟಗಳು ದೇವೇಂದ್ರನ ಅಮರಾವತಿಯನ್ನುನ್ಮಾದಿಸುವಂತಹ ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿರುವ ಈ ಮಣಿದೀಪಗಳ ಸಾಲು ಸಾಲು ಇಂದ್ರ ವರುಣಾದಿ ದೇವತೆಗಳ ಮಂದಿರವನ್ನೇ ದೀಪಗೊಳಿಸುವಂತ ಕಂಗೊಳಿಸುತ್ತಿರುವುದಲ್ಲ ಈ ಶ್ರೀರಂಗನಾಥನ ಶಯನಾಗಾರ. ಅಥವಾ ಸೃಷ್ಟಿಕರ್ತನ ಬ್ರಹ್ಮದೇವರೇನಾದರೂ ತನ್ನ ಸೌಂದರ್ಯದ ಸೊಬಗನೆಲ್ಲ ಈ ದ್ವಾರಕಾ ನಗರದಲ್ಲಿ ಬಿಟ್ಟು ಹೋದರೆ ಅಯ್ಯಾರೇ, ಹಸ್ತಿನಾವತಿಯ ಸಾಮ್ರಾಜ ಲಕ್ಷ್ಮಿಯಾದ ನನ್ನ ಮನೆ ವೈಭವಕ್ಕಿಂತಲೂ ಈ
ಮಾಧವನ ಭವನವು ಅದೆಷ್ಟೊಂದು ಆಭರಣಗಳಿಂದ ಅಲಂಕೃತವಾಗಿ ಪರಿಶೋಭಿಸುತ್ತಿರುವುದು. ಹಬ್ಬ ಏನಿ ಭವನದ ವೈಭವ, ಏನಿ ಭವನದ ವೈಭವ ನೋಡಲ ಸರ್ಯವಾಗಿದೆ. ಏನಿ ಭವನದ ವೈಭವ ನೋಡಲ ನಂದವಾಗಿದೆ. ನೋಡಲ ನಂದವಾಗಿದೆ. ಏನಿ ಭವನದ ವೈಭವ ನೋಡಲ ಸರ್ಯವಾಗಿದೆ. ಏನಿ ಭವನದ ವೈಭವ. ನವಿಲು ಸಹ ರಂಗ ಪಕ್ಷಿಗಳೇಗೆ ಚಿಕ್ಕದು ನಗುತ್ತಿವೆ. ಮುತ್ತು ಮಾಲಿಕ್ಯ ರತ್ನಗಳೇಗೆ ತಳತಳಿಸುತ್ತಿವೆ. ನವಿಲು ರಂಗ ಪಕ್ಷಿಗಳೇಗೆ ಚಿತ್ರದಿ ನಗುತ್ತಿವೆ. ಮುತ್ತು ಮಾಲಿಕ್ಯ ರತ್ನಗಳೇಗೆ ತಳತಳಿಸುತ್ತಿವೆ. ದೇವದೋ ಕಾದಿ ಲೋಕವೇ ಧರೆಗಿ ಧರೆಗಿಳಿದಂತಿದೆ. ದೇವಲೋಕವೇ ಧರೆಗಿ ಧರೆಗಿಳಿದಂತಿದೆ. ಎನ್ನುತ್ತಿ ಕೃಷ್ಣನ ದರ್ಪದ ಸಿರಿತನ. ಎನ್ನುತ್ತಿ ಕೃಷ್ಣನ ದರ್ಪದ ಸಿರಿತನ. ಏನಿ ಭವನದ ವೈಭವ ನೋಡಲ ಸರ್ಯವಾಗಿದೆ. ಏನಿ ಭವನದ ವೈಭವ ನೋಡಲ ನಂದವಾಗಿದೆ. ನೋಡಲ ನಂದವಾಗಿದೆ. ಏನಿ ಭವನದ ವೈಭವ ನೋಡಲ ನಂದವಾಗಿದೆ. ಏನಿ ಭವನದ ವೈಭವ. ವೈಭವ ವೈಭವ ಚಿತ್ರಕಲೆಗಳ ವೈಭವ. ಅಬ್ಬಾ ಅದ್ಯಾವ ಶಿಲ್ಪಿಯ ಕೈ ಛಳಕದಿಂದ ಕೆತ್ತಲ್ಪಟ್ಟಿರುವ ನವರತ್ನ ರಚಿತವಾದ ಸಾಲು ಸಾಲು ಕಂಬಗಳ ಸೊಬಗು, ದೃಷ್ಟಿ ಬೀರಿಗೊಡೆ ಚಿತ್ತ ಚಾಂಚಲ್ಯವನ್ನುಗೊಳಿಸುವ ಭಾವಭಂಗಿಗಳ ಮಧುರ ಮಿಲನ. ಅದು ಅದು ಈ ಕೃಷ್ಣನ ಮಂದಿರದಲ್ಲಿ. ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆಯರ ಮನ ಮೆಚ್ಚಿಸುವಂತಹ ಕುಸುಮ ಕೋಮಲ ತಲ್ಪದಂತೆ ಸದಾ ಸಿದ್ಧವಾಗಿ ನಿಂತಿರುವ ಈ ಶಿಲಾಕೃತಿಗಳು ನನ್ನ ಶರೀರವನ್ನು ಒಪ್ಪು ಮನಸ್ಸಿನ ಚಿಂತಾಗ್ನಿಯನ್ನು ಆರಿಸಿ ಸಕಲ ಸಾಮ್ರಾಜ್ಯದ ಸಿರಿ ಸಂಪತ್ತುಗಳನ್ನೇ ಮರೆಸುವಂತಿರುವುದಲ್ಲ. ನನಗೆ ಶಿಲಾ ಬಾಲಕಿಯರ ಭಾವಭಂಗಿಗಳು ಭಾವಭಂಗಿಯಾಗಿ ಓರೆ ನೋಟವ ಬೀರಿ ಸುಪ್ತ ಶರೀರವನ್ನೇ ಬಡಿದಪ್ಪಿಸುವಂತಹ ಈ ವಾರಂಗನೆಯರ ಕಡೆಗಣ್ಣಿನ ಕುಡಿ ನೋಟದ ವೈಖರಿ ಅದು ಅದು ಈ ಕೃಷ್ಣನ ಮಂದಿರದಲ್ಲಿ. ಬಳ್ಳಿಯಂತೆ ಬೆಳಕುವ ನಡುವು ಮಿಂಚಿನಂತೆ ಹೊಳೆಯುವ ನಯನಗಳು, ಸೊಂಪಿಗೆ ಹೂವಿನಂತೆ ನಾಸಿಕ, ಆ ಮಧುಚಂದ್ರನಂತೆ ನಾಚಿಸುವಂತಹ ಮಂದಹಾಸ,
ಈ ಶಿಲೆಯನ್ನು ಒಂದೇ ಒಂದು ಸಾರಿ ತಪ್ಪಿ ಮುದ್ದಾಡಿ ಬಿಡಲೇ. ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತವಯ್ಯ ದುರ್ಯೋಧನ. ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಕುರುನಂದನ. ಕುಲವಂಶ ಕುಲ ತಿಲಕ ಕೌರವೇಶ್ವರ, ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಕೌರವೇಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಬಲೆ ಬಲೆ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ರಣರಂಗ ಧೀಧೀರ ಪ್ರಚಂಡ ಕೌರವ. ರಣರಂಗ ಧೀಧೀರ ಪ್ರಚಂಡ ಕೌರವ. ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಕುರುನಂದನ. ಕರದೊಳು ಗದೆಯಂ ಪಿಡಿದಿಹ ವೀರ ಶರೀರವು ಮದಿಸಿದ ಹುಲಿಯ. ಕರದೊಳು ಗದೆಯ ಪಿಡಿದಿಹ ವೀರ ಶರೀರವು ಮದಿಸಿದ ಹುರಿಯಾಗಾರ. ಕುರಿಮೀಸೆಯ ದೊರೆ ಈ ಸರದಾರ. ಕುರಿಮೀಸೆಯ ದೊರೆ ಈ ಸರದಾರ. ಉರಿಮೀಸೆಯ ದೊರೆ ಈ ಸರದಾರ. ನಡೆಯುವ ಭಂಗಿಯು ಬಲು ಗಂಭೀರ. ನಡೆಯುವ ಭಂಗಿಯು ಬಲು ಗಂಭೀರ. ನಡೆಯುವ ಭಂಗಿಯು ಬಲು ಗಂಭೀರ. ನಡೆಯುವ ಭಂಗಿಯು ಬಲು ಗಂಭೀರ. ಸ್ವಾಗತ ಸ್ವಾಗತ ಸುಸ್ವಾಗತ ಸುಸ್ವಾಗತ ಸುಸ್ವಾಗತ. ಭ್ರಾಂತು ಭ್ರಾಂತು ಭ್ರಾಂತು. ನನ್ನ ಅರಮನೆ ವೈಭವಕ್ಕಿಂತಲೂ ಈ ಮಾಧವನ ಶಯನವರು ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ. ಮಾಯೆ ಇದೆಲ್ಲವೂ ಈ ಕೃಷ್ಣನ ಮಾಯೆ. ಕೃಷ್ಣ, ಈ ನಿನ್ನ ಮಾಯ ಶಯನಗಾರವನ್ನು ಮಾಡಿ
ಬೆರಗಾಗುವರಲ್ಲ ಈ ಚಂದ್ರಕುಲ ಚಕ್ರೇಶ್ವರ ಸಸಾಗಾರ ತೃಪ್ತಿಯನ್ನೇ ಶಾಸನ ಮಾಡವಲ್ಲ ವಸುಂಧರೆಯ ಕುವರ ಗಾಂಧಾರಿ ದೇವಿಯ ಗರ್ಭ ಸಂಜಾತ ಶತ್ರುದಂಸ ದುರೀಳ ಹಸ್ತಿನಾವತಿಯ ರತ್ನ ಸಿಂಹಾಸನದ ಮಣಿಮುಕುಟ ಈ ಪ್ರಚಂಡ ಕೌರವೇಶ್ವರನ ವೈಭವದ ಮುಂದೆ ಓ ಸಾರ್ಥಕಿ ಕೃಷ್ಣನಲ್ಲಿ ಏನು ವಿಜಯ ವಿಕ್ರಮಗಳಿಂದ ವಿಜೃಂಭಿಸಿ ಮೆರೆಯುತ್ತಿರುವ ನಾನು ಹಸ್ತಿನಾವತಿಯಿಂದ ದ್ವಾರಕೆಗೆ ಬಂದರೂ ಇನ್ನು ಈ ಕೃಷ್ಣನ ನಿದ್ರೆಯು ಮುಗಿದಿಲ್ಲವೋ? ಓಹೋ, ವಿರಾಟ ನಗರದ ಮದುವೆಯ ಸಂಭ್ರಮದಲ್ಲಿ ಓಡಾಡಿ ಆಯಾಸದಿಂದ ನಿದ್ರಿಸಿ ಬಂದಿದ್ದೆ. ನಿದ್ರಿಸಲಿ, ಚೆನ್ನಾಗಿ ನಿದ್ರಿಸಲಿ. ಸಾರ್ಥಕಿ, ನಿನ್ನಲ್ಲಿ ಒಂದು ಮಾತು. ಪಾಂಡವರಿಗೂ ನಮಗೂ ಭೀಕರವಾದ ಸಂಗ್ರಾಮವೇ ಬಂದಿರುವುದು. ಅದರಲ್ಲಿ ನೀನು ನನ್ನ ಪಕ್ಷವನ್ನು ವಹಿಸಬೇಕು. ಇದಕ್ಕೆ ನಿನ್ನ ಉತ್ತರ? ಭಲೆ ಭಲೆ, ಪ್ರಶ್ನೆಗೆ ಸರಿಯಾದ ಉತ್ತರ. ಸರ್ವ ಸಿದ್ಧತೆಯು ಸಮಗ್ರ ಸೃಷ್ಟಿಯನ್ನು ಸೃಷ್ಟಿಸಬಲ್ಲ ಶಕ್ತಿ ಸಾಮರ್ಥ್ಯಗಳನ್ನು ಒಳಗೂಡಿದ ಈ ಕೃಷ್ಣನು ನನ್ನ ಪಕ್ಷವನ್ನು ವಹಿಸಿದರೆ ಸಮಸ್ತ ಯಾದವಾಕ್ಸೈನಿ ಸೈನ್ಯವೇ ನನ್ನ ಕೈ ಸೇರಿದಂತೆಯೇ ಸರಿ. ಇವನೆಂತ ನಿಶ್ಚಿಂತ ಪುರುಷನಯ್ಯ. ದ್ವಾರಕಾ ನಗರದ ಕೋಶಾಧಿಕಾರಗಳನ್ನೆಲ್ಲ ತನ್ನ ಅಣ್ಣನಾದ ಬಲರಾಮನಿಗೆ ಒಪ್ಪಿಸಿ ತಾನು ಮಾತ್ರ ಹಂಸ ತೋಲಿಕಾ ತಲ್ಪದ ಮೇಲೆ ಸುಖವಾಗಿ ಮನಗಿ ನಿದ್ರಿಸುತ್ತಿರುವನಲ್ಲ. ಇರಲಿ, ಕೃಷ್ಣನು ಎಚ್ಚರಗೊಳ್ಳುವ ತನಕ ನಾನು ಇಲ್ಲೇ ಕುಳಿತು ನಾನು ಬಂದ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುವೆನು. ಅಖಂಡ ಭರತಖಂಡದ ಹಸ್ತಿನಾವತಿ ರತ್ನ ಸಿಂಹಾಸನದ ಮಣಿಮುಕುಟ, ಅಖಂಡ ಭರತಖಂಡದ ಭುಜಫಲದ ಪ್ರಕ್ರಮೆಯಾದ ನಾನು ಈ ಕೃಷ್ಣನ ಪಾದತಲದಲ್ಲಿ ಅಸಂಭವ ಅವಮಾನ ನನಗೆ ಯೋಗ್ಯವಾದ ಪೀಠ. ದರ್ಶನವಾನಿ ತೋರಯ ದೇವ, ದರ್ಶನವಾನಿ ತೋರಯ, ದರ್ಶನವಾನಿ ತೋರಯ ದೇವ, ದರ್ಶನವಾನಿ ತೋರಯ. ಪಾಂಡವರೈವರ ಪ್ರಾಣವು ನೀನ, ಪಾಂಡವರೈವರ ಪ್ರಾಣವು ನೀನ, ಪಾಂಡವರೈವರ
ಪರಮದಯಾಕರ ಕೊಡು ಎನಗ ಭಯವ ಪರಮದಯಾಕರ ಕೊಡು ಎನಗ ಭಯವ ಜೀವವು ನೀನೆಂದು ನಂಬಿದೆ ನಯ್ಯ ಜೀವವು ನೀನೆಂದು ನಂಬಿದೆ ನಯ್ಯ ಕರುಣಾಯು ತೋರಿ ಪರಮಾತ್ಮ ವಾಸುದೇವ ಕರುಣಾಯು ತೋರಿ ಕನಿಕರಿಸುವ ದರ್ಶನವಾನಿ ತೋರಯ ದೇವ ದರ್ಶನವಾನಿ ತೋರಯ ಪರಮಾತ್ಮ ಜನಾರ್ದನ ಅರಣ್ಯವಾಸ ಅವನ ಜ್ಞಾನ ಸಾರದೆ ಅರಣ್ಯವಾಸವ ಜ್ಞಾನ ಸಾರದೆ ಆನಂದದಿ ನಾವು ಕಳೆದೆವು ದೇವಾ ಕೃಷ್ಣ ಶ್ರೀಹರಿ ಆನಂದದಿ ನಾವು ಕಳೆದೆವು ದೇವಾ ಆನಂದದಿ ನಾವು ಕಳೆದೆವು ದೇವಾ ಪರಮದಯಾಕರ ಕೊಡು ಎನಗ ಭಯವ ಪರಮದಯಾಕರ ಕೊಡು ಎನಗ ಭಯವ ಜೀವವು ನೀನೆಂದು ನಂಬಿದೆ ನಯ್ಯ ಜೀವವು ನೀನೆಂದು ನಂಬಿದೆ ನಯ್ಯ ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿಯ ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿಯ ದರ್ಶನವಾನಿ ತೋರಯ ದೇವ ದರ್ಶನವಾನಿ ತೋರಯ ಕೃಷ್ಣ ಶ್ರೀಹರಿ ಸಾರ್ಥಕಿ ಎಲ್ಲಿ ನನ್ನ ಪ್ರಾಣಸಕನು ಏಕೆ ಏನಾಯ್ತು ಸಾರ್ಥಕಿ ಓ ಅಣ್ಣನಾದ ದುರ್ಯೋಧನ ನನಗಿಂತ ಮೊದಲು ದ್ವಾರಕಿಯಲ್ಲಿ ಇದು ವಿಳಂಬನೆಯಲ್ಲ ಸಾರ್ಥಕಿ, ಪಾಂಡವರ ದುರ್ದೈವ. ಅದಕ್ಕೆ ನಾವು ಮರುವುದಾದರೂ ಏಕೆ? ಕೌರವರು ನಮ್ಮ ಆತ್ಮೀಯ ಸಹೋದರರಲ್ಲವೇ? ಒಂದು ವೇಳೆ ಪರಮಾತ್ಮನ ಕೃಪಾದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರೂ ಸಹ ಅದು ನಮಗೆ ಆನಂದದ ವಿಷಯವೇ. ಯುಧಿಷ್ಠರನು ತಮ್ಮ 4 ಸಹೋದರರು ಪಾಂಚಾಲಿಯ ಸಹಿತ ಮತ್ತೊಂದು ಚಿರದಿನದ ಸಲುವಾಗಿ ಮತ್ತೊಂದು ಸಾರಿ ವನವಾಸಕ್ಕೆ ತೆರಳುವೆವು. ಏನು ಪಾರ್ಥ, ವಿಜಯ ವಿಕ್ರಮಗಳಿಂದ ವಿಜೃಂಭಿಸಿ ಮೆರೆಯುತ್ತಿರುವ ನನ್ನನ್ನು ನೋಡಿ ನಿನಗೆ ಇಷ್ಟೊಂದು ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಡೆ ಎಂಬ ವಿಚಾರವನ್ನು ತಿಳಿದ ಬಳಿಕ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ನಾನೇ ಮೊದಲು ಇಲ್ಲಿಗೆ ಬಂದೆನು. ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು ಕಡೆಗೆ ಹೋದರೇನು ಅವರವರ ಭಾವನಾ ರೂಪದ ಫಲವು ಅವರಿಗೆ ದೊರೆತಲ್ಲವೇ ಅಗ್ರಜ? ಹಾಗೆಂದು ಕೈ ಕಟ್ಟಿ ಕುಳಿತರೆ ಕಾರ್ಯವಾಗುವುದೇ ಧನಂಜಯ. ಇಂತಹ ಸಮಯದಲ್ಲಿ ಹಲವಾರು ಕಡೆ ತಿರುಗಾಡಿದರೆ ತಾನೇ ಹಲವು ಮಂದಿ ರಾಜರ ಸಹಾಯವೂ ದೊರೆಯುವುದು. ಅಗ್ರಜ, ನಾನು ದ್ವಾರಕ್ಕೆ ಬಂದಿದ್ದು ಈ ಮಹಿಮಾಮೂರ್ತಿಯ ಪಾದಸ್ಥಳದಲ್ಲಿ ಕುಳಿತು 4 ಹಿತವಚನಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ. ಆಹಾ,
ನೀನು ಯಾವ ಇಚ್ಛೆಯಿಂದಾದರೂ ಬಾ, ಆದರೆ ಈ ಸಾರಿ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದನು. ಅರ್ಜುನ ಸಿಕ್ಕಿಬಿದ್ದರೂ ಸಂತೋಷವೇ ರಾಜ. ನೀವು ಪಾಂಡವರದ ಮನೆಗಳಲ್ಲಿ ಒಂದೇ ವಂಶದ ಪವಿತ್ರತ್ವ ರೀತಿ ಎಂಬುದನ್ನು ನಾನು ಮರೆತಿಲ್ಲ, ನೀವು ಸಹ ಮರೆಯಬೇಡ. ಜನಾರ್ದನ, ಜಾಗರೂಕನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸು. ಅಂಧಕಾರದಿಂದ ಬಳಲುತ್ತಿರುವ ನಮ್ಮನ್ನು ಬೆಳಕಿನೆಡೆಗೆ ಕರೆದುಕೊಂಡು ಹೋಗು. ಹೇಳು ಚಕ್ರಪಾಣಿ, ಹೇಳು, ಈ ಮೂರು ಲೋಕದ ಮಂಗಳವು ನಿನ್ನಲೇ ಸೇರಿದೆ. ಸಬರಿಗ ಭಯವನಿತ್ತ ಪ್ರಭುವೆ ಹೇಳೋ, ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವತಾಳೋ, ಏನು ನಿನ್ನಯ ಲೀಲೆ ದೀನ ದಯಾಳು. ಶೀಘ್ರದಿಂ ಜಾಗೃತನಾಗಿ ಏನ ಮೊರೆ ಕೇಳೋ, ಏನ ಮೊರೆ ಕೇಳೋ, ಪರಮ ಕೃಪಾಳು. ಓ ಸಿಂಧು ಶಯನ ಸುಂದರ ವದನ, ಸಿಂಧು ಶಯನ ಸುಂದರ ವದನ, ನಿಜ ಲೋಕದ ಪವ ಬಂಧನ, ನಿಜ ಲೋಕದ ಪವ ಬಂಧನ. ಸಿಂಧು ಶಯನ ಅಜಗಳ ನಜಗೀಡಾಗಿಸದೆ ಯೋಗ ನಿದ್ರೆಗೆ ಜಾಗೃತನಾಗೋ, ಅಜಗಳ ನಜಗೀಡಾಗಿಸದೆ ಯೋಗ ಯುಗದ ಪರಿ ಅಂತ್ಯವು ನೀನು, ನಗು ನಗು ತಲೆ ಈ ಜಗವ ಬೆಳಗಿದೆ. ಯುಗ ಯುಗದ ಅಂತ್ಯವು ನೀನು, ನಗು ನಗು ತಲೆ ಈ ಜಗವ ಬೆಳಗಿದೆ. ಭೃಗು ಮುನಿ ದಾರ್ಪದಿ ಹಸಿಯ ಅಳಿಸಿ ಮೋಕ್ಷವನ್ನು ನೀಡಿದ ತಂದೆ, ಭೃಗು ಮುನಿ ದಾರ್ಪದಿ ಹಸಿಯ ಅಳಿಸಿ ಮೋಕ್ಷವನ್ನು ನೀಡಿದ ತಂದೆ. ಓ ಸಿಂಧು ಶಯನ ಸುಂದರ ವದನ, ನಿಜ ಲೋಕದ ಪವ ಬಂಧನ, ನಿಜ ಲೋಕದ ಪವ ಬಂಧನ. ಪಾಂಡವರ ಆರಾಧ್ಯವರೇಣ್ಯ, ಬ್ರಹ್ಮಾಂಡದಳು ನೀನ ಶರಣ್ಯ. ಪಾಂಡವರ ಆರಾಧ್ಯವರೇಣ್ಯ, ಬ್ರಹ್ಮಾಂಡದಳು ನೀನ ಶರಣ್ಯ. ದ್ರೌಪದಿಯು ಅಪಮಾನವ ಸಹಿತದ ಮೊರೆಯಿಡಲು, ದ್ರೌಪದಿಯು ಅಪಮಾನವ ಸಹಿತದ ಮೊರೆಯಿಡಲು. ತ್ವರಿತದಿ ಬಂದು ಕಾಯ್ದೆ ನೀನಂದು ಇಂದು ಮೌನವೇ ಜನಾರ್ದನ, ತ್ವರಿತದಿ ಬಂದು ಕಾಯ್ದೆ ನೀನಂದು ಇಂದು ಮೌನವೇ ಜನಾರ್ದನ. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನಿಜ ಲೋಕದ ಪವ ಬಂಧನ, ನಿಜ ಲೋಕದ ಪವ ಬಂಧನ. ಓ ಸಿಂಧು ಶಯನ ಸುಂದರ ವದನ,
ಕೇಳು ಜನಾರ್ದನ. ಯಾರು? ಅರ್ಜುನ, ಪರಮಾತ್ಮ. ಬಂದು ಎಷ್ಟು ಹೊತ್ತಾಯಿತು ಮಿತ್ರ? ಸೌಖ್ಯವೇ? ಸಮಾಚಾರವೇನು? ಚೇಚೆ, ಈ ಪದಸ್ಥಳದಲ್ಲಿ ಕುಳಿತೆ ಪಾಡ್ತಾ ಆ ಪಾಶುದಲ್ಲಿ ಪೀಠದಲ್ಲಿಲ್ಲವೇ? ಪರಮಾತ್ಮ, ತಮ್ಮ ಚರಣ ಸಾನ್ನಿಧ್ಯವೇ ನನಗೆ ಸ್ಥಾನ, ಅದುವೇ ನನಗೆ ಮಹಾಪ್ರಸಾದ. ವಾಸುದೇವ, ಯಾರು? ನಾನು ಗುರುಚಕ್ರೇಶ್ವರ. ಓ ಬಾವ, ಸೌಖ್ಯವೇ? ಸಮಾಚಾರವೇನು? ಬಂದವನು ನೀನಾದರೂ ನಿಶ್ಚಯಿಸಬಹುದಾಯಿತಲ್ಲ. ಚಕ್ರವರ್ತಿಯಾದ ನೀನು ಸಹ ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯಿತಲ್ಲ ಬಾವಾ. ಬಾವ ರಮಣ, ನಿದ್ರೆ ಮಾಡುವರನ್ನ ಎಚ್ಚರಿಸಬಹುದು, ಆದರೆ ನಿನ್ನಂತ ನಿದ್ರವೇಶಧಾರಿಯರನ್ನ ಎಚ್ಚರಿಸಲು ಸಾಧ್ಯವಿಲ್ಲ. ನಾನು ಬಂದು ಬಹಳ ಹೊತ್ತಾದರೂ ಗಮನಿಸದ ನೀನು ನಿನ್ನ ಪ್ರಾಣಮಿತ್ರನಾದ ಅರ್ಜುನನು ಬಂದೊಡನೆ ಎದ್ದು ಕುಳಿತು ನಿನ್ನ ಭಾಷಣವನ್ನೇ ಪ್ರಾರಂಭಿಸಿಬಿಟ್ಟೆಯಲ್ಲ. ಬಹಳ ಚೆಂದಾಗಿದೆ, ಬಹಳ ಚೆಂದಾಗಿದೆ, ಬಹಳ ಚೆಂದಾಗಿದೆ ಈ ನಿನ್ನ ಕಪಟ ನಾಟಕ. ಹಾಗೇನು ಇಲ್ಲ ಬಾವ, ನೀವು ಬಂದದನ್ನು ನಾನು ಗಮನಿಸಲಿಲ್ಲ. ಅದು ಹಾಗಿರಲಿ. ನೀವಿರುವವರು ಏಕಕಾಲದಲ್ಲಿ ನನ್ನ ಮಂದಿರಕ್ಕೆ ಬರಲು ಕಾರಣವೇ ಕೃಷ್ಣ ಬಾವ, ನಮಗೂ ಭೀಕರವಾದ ಸಂಗ್ರಾಮವೇ ಬಂದಿರುವುದು. ಅದರಲ್ಲಿ ನೀನು ನನ್ನ ಪಕ್ಷವನ್ನು ವಹಿಸಬೇಕೆಂದು ಕೇಳುವುದಕ್ಕಾಗಿಯೇ ಬಂದೆನು. ಅರ್ಜುನ, ಪರಮಾತ್ಮ, ನೀನು ಕೂಡ ಯಾದವರ ಸಹಾಯವನ್ನು ಬೇಡುವ ಉದ್ದೇಶದಿಂದ ಬಂದೇ ತೋರುತ್ತದೆ. ಹೌದು ಪರಮಾತ್ಮ. ಎಂತಹ ಉಭಯ ಸಂಕಟ! ಈ ಉಭಯ ಸಂಕಟದಲ್ಲಿ ನಾನು ಏನು ಮಾಡಲಿ ಪಾಡ್ತಾ? ಬಾವ, ಕೌರವೇಶ್ವರ, ಮಾಧವ, ಯುದ್ಧವೇ ಯುದ್ಧ. ರಾಜ್ಯ ಗದ್ದುಗೆಯ ಮಹದಾಶೆಯಿಂದ ಯುದ್ಧದ ಅಮಲೇರಿ. ಬಾವ, ಕೃಷ್ಣ, ರಾಜ್ಯ ಗದ್ದುಗೆಯ ಮಹದಾಶೆಯಿಂದ ಯುದ್ಧದ ಅಮಲೇರಿ ಸಮರ ಸಾರುವುದರ ಪ್ರಯುಕ್ತ ಸಾವನ್ನಪ್ಪುವುದು ಕೊಡು ಪಾಂಡವರಂದರಿತೆಯ ಬಾವ. ಮತ್ತೆ ಇಲ್ಲ, ಭರತ ಭೂಮಾತೆಯ ಸಹಿತ ನಾಡಿನ ಸಮಸ್ತ ಸೈನ್ಯವೇ ಮಡಿದು ನಾಡು ಸೈನ್ಯರು ಮಾಂಗಲ್ಯಗಳಂ ಕಿಕ್ಕಸರು ರಕ್ತದ ಮಡುವಿನೋಡು ಹುಡುಕಾಡ ತೊಡಗುವರು ತಮ್ಮ ಪತಿಪುತ್ರದ ಶವಗಳ ರಕ್ತದ ಮಡುವಿನೋಳು ಹುಡುಕಾಡ ತೊಡಗುವರು ತಮ್ಮ ಪತಿಪುತ್ರರ ಶವಗಳ. ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಗಿದ ನೆಲವು ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಗಿದ ನೆಲವು
ಗಮನಿಸಿದೊಡೆ ಸಮಾಧಾನ ಕಾಂಬುದು ಗಮನಿಸಿದೊಡೆ ಸಮಾಧಾನ ಕಾಂಬುದು ಧರಣಿ ನಾರಿಯ ಅನುಭವಿಸಿದಳು ಧರಣಿ ನಾರಿಯ ಅನುಭವಿಸಿದಳು ಯಾಗದನ್ನೇ ಸಮಾಗಮ ಬಯಸಿದಳು ಯಾಗದನ್ನೇ ಸಮಾಗಮ ಬಯಸಿದಳು ಎಂಬ ವಿಚಾರವ ಅನುಸರಿಸೋ ಬಾವ ನನ್ನ ಮಾತನ್ನು ಕೇಳು ಬಾವ ಕುರು ಸಾಮ್ರಾಜ್ಯದ ಪ್ರಳಯದಿಂದ ಯಾರಿಗೆ ಹೋದು ಆದಾಯ ಸಾಮ್ರಾಜ್ಯದ ಪ್ರಳಯದಿಂದ ಯಾರಿಗೆ ಹೋದು ಆದಾಯ ಅನುಗಲಿಗಳ ನ್ಯಾಯ ಕೈಯುವುದು ನ್ಯಾಯವೇ ಅನುಗಲಿಗಳ ನ್ಯಾಯ ಕೈಯುವುದು ನ್ಯಾಯವೇ ಸಹಜಾತರಿಗೆ ಸಮಭಾಗ ನೀಡಿ ಸಹಜಾತರಿಗೆ ಸಮಭಾಗ ನೀಡಿ ಮುಂದಿನ ಸಂತತಿಗಾದರ್ಶನಾಗೋ ಮುಂದಿನ ಸಂತತಿಗಾದರ್ಶನಾಗೋ ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಳಿದ ಈ ನೆಲವು ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಳಿದ ಈ ನೆಲವು ಯಾದಲ್ಲಿ ನವಾಗುಳಿದಿರುವುದು ಗಮನಿಸಿದೊಡೆ ಸಮಾಧಾನ ಕಾಂಬುದು ಗಮನಿಸಿದೊಡೆ ಸಮಾಧಾನ ಕಾಂಬುದು ಧರಣಿ ನಾರಿಯ ಅನುಭವಿಸಿದಳು ಧರಣಿ ನಾರಿಯ ಅನುಭವಿಸಿದಳು ಯಾಗೊಡನೆ ಸಮಾಗಮ ಬಯಸಿದಳು ಯಾಗೊಡನೆ ಸಮಾಗಮ ಬಯಸಿದಳು ಎಂಬ ವಿಚಾರವ ಅನುಸರಿಸೋ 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 ಅವಳು ಇಲ್ಲಿವರೆಗೂ ಎಷ್ಟು ರಾಜ್ಯದ ಕೈ ಹಿಡಿದವಳು ಯಾವ ಆಸೆಗಳು ಸತ್ತಾಗ ಸಹಾಗಮನ ಬಯಸಿರುವಳು ಅಥವಾ ಯಾರ ಜೊತೆ ನೆಲ ಸಂಸಾರ ಮಾಡಿದವಳು ಹೇಳು ಹೀಗಿರುವಾಗ ಅಶಾಶ್ವತವಾದ ನೆಲದಾಸೆಗಾಗಿ ದಾಯಾದಿಗಳಾದ ನೀವುಗಳು ಒಡೆದಾಡಿ ಮಡಿಯುವುದು ಬೇಡ ನನ್ನ ಮಾತನ್ನು ಕೇಳು ಬಾವ ರಾಜನೀತಿ ಧರ್ಮಶಾಸ್ತ್ರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ಚಕ್ರವರ್ತಿಗಳಾದ ನಮಗೂ ಉಂಟು. ನಿನ್ನೀ ಉಪದೇಶದ ಮಾತುಗಳನ್ನು ನಿಲ್ಲಿಸಿ ನಮ್ಮಿಬ್ಬರ ಬೇಡಿಕೆಯನ್ನು ಈಡೇರಿಸು. ಅರ್ಜುನ, ಪರಮಾತ್ಮ, ಕೇಳಿದ್ಯಾ ನಿಮ್ಮ ಅಣ್ಣಾಡುತ್ತಿರುವ ಮಾತುಗಳನ್ನ? ಕೇಳಿದನು ದೇವ. ತಾವು ನಿದ್ರೆಯಿಂದ ಎಚ್ಚಗೊಂಡಾಗ ತಮ್ಮ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿದೆ. ಆದ್ದರಿಂದ ನೀವು ನನಗೆ ಸಹಾಯ ಮಾಡಲೇಬೇಕು ಜನಾರ್ದನ. ನೀನು ನಮ್ಮೀರುವರೆಗೂ ಸರಿಸಮಾನವಾದ ಬಂಧು, ಮೇಲಾಗಿ ವೀರನು, ನ್ಯಾಯಪರನು, ಯಾರು ನಿನ್ನ ಬಳಿಗೆ ಮೊದಲು ಬಂದವರೋ ಅವರ ಪಕ್ಷವನ್ನು ವಹಿಸುವುದು ವಿರೋಚಿತವಾದ ಧರ್ಮ. ಆದ್ದರಿಂದ ಮೊದಲು ಇಲ್ಲಿಗೆ ಬಂದ ನನ್ನ ಪಕ್ಷವನ್ನು ವಹಿಸಿದರೆ ಧರ್ಮವನ್ನು ಪಾಲಿಸಂತಾಗುವುದು. ನಿಧಾನವಾಗಿ ಆಲೋಚಿ ಕೃಷ್ಣ. ಬಾವ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಮತ್ಯಾವ ವಿಚಾರದಲ್ಲಿ? ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ
ಮೊದಲು ಪಾರ್ಥನನ್ನು ಕಂಡೆನು. ಕಂಡ ಮಾತ್ರಕ್ಕೆ ಪಾರ್ಥನಾದರೂ ನಿನಗಿಂತಲೂ ಚಿಕ್ಕವನು. ಇದ್ದರೂ ಇರಬಹುದು. ನನಗೆ ಬೇಕಾದ ಮೊದಲು ಕೇಳುವ ಅಧಿಕಾರ ಆತನಿಗಿದು. ಹಾಗೆಂದು ದುಡುಕುವುದು ಬೇಡ ಭಾವ. ಈಗ ನೀವಿಬ್ಬರಿಗೂ ಸಹಾಯ ಮಾಡುವೆನು. ಈಗ ಕೇಳಿ, ಅಪ್ರತಿಮ ವೀರ ಭಟರಿಂದ ಕೂಡಿದ ಅಣ್ಣ ಬಲರಾಮ ಕೃತವರ್ಮ ಸಹಿತ ನಾರಾಯಣ ಅಕ್ಷೋಹಿನ ಸೈನ್ಯದಳ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತನು ನಿರಾಯುಧನು ಆದ ನಾನೇ ಮತ್ತೊಂದು ಕಡೆ. ಇವೆರಡರಲ್ಲಿ ನಿನಗೆ ಯಾವುದು ಬೇಕು ಪಾರ್ಥ? ಯದುಕುಲ ಚೂಡಾಮಣಿ, ನಾನು ನಿಮ್ಮನ್ನೇ ಅಪೇಕ್ಷಿಸುವೆನು ದೇವ. ತದಾಸ್ತು ಪಾರ್ಥ. ಯುದ್ಧ ಯುವಕನು ನಿರಸ್ತನು ನಿರಾಯುಧನು ಆದ ಈ ಕೃಷ್ಣನಿಂದ ನನಗಾಗುವ ಪ್ರಯೋಜನವಾದರೂ ಏನು? ಕೃಷ್ಣ, ಬಾಬಾ, ಈ ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ಗುರುದೇವ ಬಲರಾಮನ ಸಹಿತ ಸಮಸ್ತ ಯೋಧವಾಕ್ಷೇಣಿ ಸೈನ್ಯವೇ ನನ್ನ ಪಕ್ಷಕ್ಕೆ ಬರಲಿ. ಬಲೆ ಬಲೆ ಬಾವ, ನಿನ್ನ ಪರಾಕ್ರಮಕ್ಕೆ ಸರಿಯಾದ ಸಹಾಯವನ್ನು ಕೇಳಿಕೊಂಡೆ. ನೀನು ನಡೆ ಬಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಸೈನ್ಯಕ್ಕೆ ಆಜ್ಞೆ ಮಾಡು ಮಾಧವ. ನಡೆ ಬಾವ, ನಡೆ. ಬಲೆ ಭಲೆ ಕಪಟ ನಾಟಕ ಸೂತ್ರಧಾರಿ ಭಲೆ ಕಣ್ಸನ್ನೆಗಿಂದಲೇ ಭಕ್ತರನ್ನೆಚ್ಚರಿಸುವ ಈ ನಿನ್ನ ಕಣ್ಸನ್ನೆಯ ಕಪಟ ಮೋಸವನ್ನು ನಾನು ಅರಿದವನೆಂದು ಭಾವಿಸಿರುವೆಯಾ? ಮಾಧವ, ಇದಲ್ಲವೇ ನಿನ್ನೊಳಗೆ ಎಳೆಯಾಡುತ್ತಿಹ ಜಾದು ಕ್ರೀಡೆಯ ಸ್ವಭಾವ. ಕೃಷ್ಣ, ಬಾವ, ಮಾಧವ, ಇದಲ್ಲವೇ ನಿನ್ನೊಳಗೆ ಎಡೆಯಾಡುತ್ತಿಹ ಜಾದು ಕ್ರೀಡೆಯ ಸ್ವಭಾವ. ಕಪಟ ನೋಟದೋಳ್ ನಂಟನಿಗೆ ಗೆಲುವು ಸೂಚಿಸುವ ನಟನೆಯದಿಟ ಜಾಲವ ಬಲ್ಲವನ್ನೊಲ್ಲವೆಂದರಿತೆಯ ಮುರಾಹರಿ. ಶತ್ರುಶಿರಗಳಂ ಕತ್ತರಿಸಿ ಎತ್ತರದ ನದಿಯೋಳರ್ತಿಗಳು ಛಲಪಡಿಸುತ್ತಿವುದೆಂದ ಮನ ಇದು ಸತ್ಯ. ಸಮರ ಕ್ಷೇತ್ರದೋ ಶಸ್ತ್ರಾಸ್ತ್ರಗಳಂ ಸ್ಪರ್ಶಿಸದಿದ್ದರೆ, ಸಮರ ಕ್ಷೇತ್ರದೋಳ್ ನೀ ಶಸ್ತ್ರಾಸ್ತ್ರಗಳಂ ಸ್ಪರ್ಶಿಸದಿದ್ದರೆ ಆ ನಿನ್ನ ಸೋದರತ್ತೆಯ ಶೈಲೇಂದ್ರಿಯ ಪತಿಗಳು, ಆ ನಿನ್ನ ಸೋದರತ್ತೆಯ ಶೈಲೇಂದ್ರಿಯ ಪತಿಗಳು ಹೇಗೆ ಜಯ ಗಳಿಪರೋ ನಿರೀಕ್ಷಿಸುವೆನಾ? ಯದುಪದೇ ಬಹುಪಕ್ಷಪಾತಿ. ಕೃಷ್ಣ, ನೀನು ಕಪಟಿ, ಬಲು ಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಲು ಮಮತೆ. ಅದರಲ್ಲಿಯೂ ಈ ಪಾರ್ಥನು ನಿನ್ನ ಪ್ರಾಣ ಸಖ. ಹೀಗಿರುವಾಗ ನಾವುಗಳು ನಿನ್ನಲ್ಲಿ ಬೆರೆಯಲು ಬಂದರೆ ಅದು ಸಾಧ್ಯವೇ? ಸಾಧ್ಯವಿಲ್ಲ. ಆದರೂ ಬಾಧಕವಿಲ್ಲ ಒಂದು ವಿಚಾರ. ಅದೇನು ಬಾವ? ಕೃಷ್ಣ, ಮುಂದೆ ನಡೆಯುವ ಯುದ್ಧ ರಂಗದಲ್ಲಿ ಆಯುಧವನ್ನಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ವಚನ ತೊಟ್ಟಿರುವೆ. ವಚನ ಭ್ರಷ್ಟನಾದಿಯ ಜೋಕೆ. ಬಾವ, ಆಡಿದ ಮಾತನ್ನು ಮಾಡಿದ ಪ್ರತಿಜ್ಞೆಯನ್ನು ಎಂದಿಗಾದರೂ ಮರೆಯಲಾದೀತೆ? ನೀನು ನಡೆ ಭಾವ. ಕೃಷ್ಣ, ನಿನ್ನ ಒಳಸಂಚು ಫಲಿಸಿದೆಂದು ಹಿಗ್ಗಬೇಡ. ಮತ್ತೆ ಸಂಧಿಸೋಣ ಸಮರಾಂಗಣದಲ್ಲಿ. ಆಗ ತೋರುವೆಯಂತೆ ಈ ನಿನ್ನ ಭಕ್ತರ 7 ಅಕ್ಷೋಹಿಣಿ ಸೈನ್ಯದ ಬಲಾಬಲದ ಚತುರ್ಥಿಯನ್ನು
ಅದು ಮುಂದೆ ತಾನೇ ಗೊತ್ತಾಗುವುದು. ನೀನು ನಡೆ ಭಾವ. ಬರುತ್ತೇನೆ, ಬರುತ್ತೇನೆ. ಅಚ್ಚರಿಯಿಂದ ಉಚ್ಚರಿಸುತ್ತಿದ್ದೇನೆ. ಎಚ್ಚರ, ಎಚ್ಚರ, ಎಚ್ಚರ. ಈಗಲೀಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ಆರ್ಯಾವರ್ತದ ಯೋಗಿಶ್ರೇಷ್ಠನು, ನನ್ನ ಪ್ರಾಣ ಸಮಾನ ಬಂಧುವಾದ ಭಗವಾನ್ ಶ್ರೀ ವಾಸುದೇವನು ನನ್ನ ಪಕ್ಷ ವಹಿಸಲು ಸಮ್ಮತಿಸಿದನು. ಇನ್ನು ನನ್ನ ದ್ವಾರಕೆ ಯಾತ್ರೆಯು ಸಫಲವಾಯಿತು. ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಅರಳಿದ ಕಾಂತಿಯ ಕರುಣದಿ ಧರೆಗೆ, ಅರಳಿದ ಕಾಂತಿಯ ಕರುಣದಿ ಧರೆಗೆ, ಸಾರ್ಥಕವಾಯಿತು ಎನ್ನ ಮನೋರಥ, ಸಾರ್ಥಕವಾಯಿತು ಎನ್ನ ಮನೋರಥ. ಅಭಯವನ್ನು ನೀಡಿದ ಯದುಪತಿ, ಅಭಯವನ್ನು ನೀಡಿದ ಪಾಂಡವ ವಿಜಯ ನಂದ ವಿನೋದ, ಪಾಂಡವ ವಿಜಯ ನಂದ ವಿನೋದ, ನಿಂದನ ಪಾಲಿತ ದೇವ ಎಂದೆನಿಸಿದ, ನಿಂದನ ಪಾಲಿತ ದೇವ ಎಂದೆನಿಸಿದ, ಸಾರ್ಥಕವಾಯಿತು ಎನ್ನ ಮನೋರಥ. ಧನ್ಯತೆಯಾದೆವು ಪುಣ್ಯೋದಯದಿ, ಧನ್ಯತೆಯಾದೆವು ಪುಣ್ಯೋದಯದಿ, ರಾಧಾರಮಣ ದೈವತನಾದ, ರಾಧಾ ರಮಣ ಕೈವತನಾದ, ಅಭಯವನ್ನ ಕೈವತನಾದ, ರಾಧಾರಮಣ ಕೈವತನಾದ, ಅಭಯವನ್ನು ನೀಡಿದ ಯದುಪತಿ, ಅಭಯವನ್ನು ನೀಡಿದ, ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ. ಅರ್ಜುನ, ಅರ್ಜುನ, ಪರಮಾತ್ಮ, ಅರ್ಜುನ, ಪರಮಾತ್ಮ, ಎಂತಹ ಆ ಕಾರ್ಯವನ್ನು ಮಾಡಿಕೊಂಡೆ. ಸ್ವಾಸ್ಥ್ಯದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟು ಅಹಿತವಾದ ಖಡ್ಗವನ್ನು ಬಿಸಿಟ್ಟು ಒಲೆಯನ್ನಾಶ್ರಯಿಸುವ ಮಂದಮತಿಯಂತೆ ಮುಂದೆ ರಣದೊಂದಾಗಿ ನಡೆಯುವ ಅಣ್ಣ ಬಲರಾಮ ಸಹಿತ ಅಕ್ಷೋಣಿ ಸೈನ್ಯವನ್ನು ತಿಳಿದುಕೊಳ್ಳದೆ ಬಜಿಕರನ್ನು ಕಟ್ಟಿಕೊಂಡು ಕೆಟ್ಟಿ ಹಲ ಮಾಡೋಳೆ. ಪರಮಾತ್ಮ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದೆನು ದೇವ. ಪರಮಾತ್ಮ, ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಕರಿಗೂ ಪಥಭ್ರಷ್ಟರಿಗೂ ಮಾರ್ಗದರ್ಶಕನೂ ಆದ ನೀನು ನನ್ನ ರಥದ ಮಾರ್ಗವನ್ನು ನಿಯಮಿಸು. ನನಗೊಂದು ಗತಿಯನ್ನೂ ತೋರಿಸು ದೇವ. ನಿನ್ನ ಈ ವರದ ಹಸ್ತವು ನನ್ನ ರಥಾಶ್ವಗಳ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಇಡೀ ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನ, ನಿಯತಿಯ ವಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನ, ಧರ್ಮದ ಚಿರುಪಟದಲ್ಲಿ ಶಾಂತಿಯು ಪುಣ್ಯವು ಪ್ರತಿಷ್ಠಿತವಾಗುವುದನ್ನ. ಅರ್ಜುನ, ಪರಮಾತ್ಮ, ಅಂತೂ ನಿನ್ನ ಒಳ್ಳೆಯ ಮಾತಿನಿಂದಲೇ ನನ್ನನ್ನು ನಿನ್ನ ಸಾರಥಿಯನ್ನಾಗಿ ಮಾಡಿಕೊಂಡೆ. ಭಕ್ತರ ಇಚ್ಛೆದು ನಡೆಯುವುದೇ ನನ್ನ ಮುಖ್ಯ ಉದ್ದೇಶ. ಪರಮಾತ್ಮ, ನನ್ನ ನಿನ್ನಲ್ಲಿ ಈ ಇಂದ್ರಾಜಲವೇಕೆ ದೇವ? ಮಾಧವ ನಿನ್ನಯ ದಯದಿ, ಮಾಧವ ನಿನ್ನಯ ದಯದಿ, ಒಂದುವೆ ನಾ ಜಯವ ಭಯವಿಲ್ಲದ ಜಗದಿ. ಪರಮಾತ್ಮ, ಒಂದುವೆ ನಾ ಜಯವ
ಮುರಹರಿ ನಿನ್ನಯ ಒಲುಮೆಯ ಬರದೆ ಮುರಹರಿ ನಿನ್ನಯ ಒಲುಮೆಯ ಬರದೆ ಮಾಧವ ನಿನ್ನಯ ದಯದಿ ಮಾಧವ ನಿನ್ನಯ ದಯದಿ ಕಾತುರವೇ ತಕ್ಕೆ ವಿಜಯ ವಿಜಯ ಕಾತುರವೇ ತಕ್ಕೆ ವಿಜಯ ಕನಗಳು ಗಾಳಿವ ಬಿಡುತ್ತಿದೆಯೋ ಗುಣದಿ ಕನಗಳು ಗಾಳಿವ ಬಿಡುತ್ತಿದೆಯೋ ಗುಣದಿ ಎದಗಡ ಬಿಡು ಜೋಕೆ ಕೊಡುತ್ತಿರ ಎದಗಡ ಬಿಡು ಜೋಕೆ ಕೊಡುವುದಿರ ಕಾತುರವೇ ತಕ್ಕೆ ವಿಜಯ ವಿಜಯ ಕಾತುರವೇ ತಕ್ಕೆ ವಿಜಯ ವಿಜಯಕ್ಕೆ ಕಾರಣ ಕೃಷ್ಣ ಕೃಷ್ಣ ವಿಜಯಕ್ಕೆ ಕಾರಣ ಕರುತನ ಮೇನ ವಿಜಯಕ್ಕೆ ಕಾರಣ ಕರುತನ ಮೇನ ವಿಜಯಕ್ಕೆ ಕಾರಣ ಕರುತನ ಮೇನ ಸಾಹಸ ನಿನ್ನದು ಸಾಧಿಸುವವ ನಾನು ಸಾಹಸ ನಿನ್ನದು ಸಾಧಿಸುವವ ನಾನು ಸಾಹಸ ನಿನ್ನದು ಸಾಧಿಸುವವ ನಾನು ಮಾಧವ ನಿನ್ನಯ ದಯದಿ ಮಾಧವ ನಿನ್ನಯ ದಯದಿ ಪಾರ್ಥನಿಮಯ ಹಿತವ ಸತತವು ನಾವಯತಿ ಪಾರ್ಥನಿಮಯ ಹಿತವ ಸತತವು ನಾವಯತಿ ಅನವರತವು ನಿರದಲ ಪೊರವೇ ಮನದನೋ ಮಾನವ ಅರ್ಜುನ ಅದಳು ಮಾನವ ಬಿಡು ಬಿಡು ಪ್ರಿಯ ಸತ ಮನದನು ಮಾನವ ಬಿಡು ಬಿಡು ಪ್ರಿಯ ಸತ ಮನದನು ಮಾನವ ಬಿಡು ಬಿಡು ಪ್ರಿಯ ಸತ ಮನದನು ಮಾನವ ಬಿಡು ಬಿಡು ಪ್ರಿಯ ಸತ ಸಾಧಿಸು ಕಾರ್ಯವ ಭಯವೇ ತಗೆಯೋನು ಸಾಧಿಸು ಕಾರ್ಯವ ಭಯವೇ ತಗೆಯೋನು ಸಾಧಿಸು ಕಾರ್ಯವ ಭಯವೇ ತಗೆಯೋನು ಕಾತುರವೇ ತಗೆ ವಿಜಯ ವಿಜಯ ಕಾತುರವೇ ತಗೆ ವಿಜಯ ವಿಜಯ ಮಾಧವ ಅರ್ಜುನ ಕೃಷ್ಣ
ನನ್ನೀ ಭುಜಬಲದ ಪ್ರಕ್ರಮಕ್ಕೆ ಬಲರಾಮರಿಂದ ಸರಿಯಾದ ಸಹಾಯವೇ ದೊರೆಯಿತು. ಇನ್ನು ಈ ಛಲದಂಕಮಲ್ಲ ದುರ್ಯೋಧನನ ಮುಂದೆ ಆ ಪಾಂಡವರ ಅಟ್ಟಾಸವು ಏನು ನಡೆಯದು? ನನಗೆ ನನ್ನೀ ಭುಜಬಲದ ಪರಾಕ್ರಮಕ್ಕೆ ನನ್ನ ಆಸರಿ ಸಂಪತ್ತುಗಳಿಗೆ ಸರಿದೂಗಬಲ್ಲರೆ ಆ ಪಾಂಡವರು ಯಾರು ನನ್ನೆದುರಿಸಬಲ್ಲವರು? ಯಾರು ನನ್ನೆದುರಿಸಬಲ್ಲವರು? ಈ ಛಲದಂಕಮಲ್ಲರ ಯಾರು ನನ್ನೆದುರಿಸಬಲ್ಲವರು? ಗಡಗಡನೊದಗಿಸಿ ಬ್ರಹ್ಮಾಂಡವನೇ, ಗಡಗಡನೊದಗಿಸಿ ಬ್ರಹ್ಮಾಂಡವನೇ, ಜಲದಿಯಾಳುವೆ ಭರತ ಕಂಡವ. ಜಲದಿಯಾಡುವೆ ಭರತ ಕಂಡವ, ಪಾಂಡವರ ಮದವನ್ನು ಮುರಿಯುವೆ. ಹದಮ ಪಾಂಡವರ ಮದವನ್ನು ಮುರಿಯುವೆ. ಯಾರು ನನ್ನೆದುರಿಸಬಲ್ಲವರು? ಈ ಛಲದಂಕಮಲ್ಲನ ಯಾರು? ಅವನ್ಯಾರು ಇವನೆದುರಿಸಬಲ್ಲವರು?